ರಿಷಬ್, ಏನು ಅಂತ ಹೇಳಿ ರಿಷಬ್, ಫಸ್ಟ್ ವೀಕ್ ಕಾಂತಾರ ನೋಡ್ಲಿಕ್ಕೆ ಆಗಿಲ್ಲ, ಸೆಕೆಂಡ್ ವೀಕ್ ಸ್ವಲ್ಪ ಆರೋಗ್ಯ ಸರಿ ಹೋಗಿದ್ದರಿಂದ ಸಿನಿಮಾಗೆ ಹೋಗಿದ್ದೆ ಫ್ಯಾಮಿಲಿ ಜೊತೆ. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ ಸಿನಿಮಾ ನೋಡಿದ ಮೇಲೆ. ತಕ್ಷಣ ನಿಮಗೆ ಫಸ್ಟ್ ಫೋನ್ ಮಾಡಬೇಕು ಅಂತ ಫೋನಲ್ಲಿ ಮಾತಾಡ್ತಾ ಇದ್ದೀನಿ. ಸಿನಿಮಾ ನೋಡಿ ಹೊರಗೆ ಬಂದ ತಕ್ಷಣ ನನಗೆ ಅನಿಸಿದ್ದೇನೆಂದರೆ, ಸ್ಟ್ರೈಟ್ ಪುನೀತ್ ರಾಜ್ಕುಮಾರ್ ಇರ್ತಿದ್ರೆ ನಾನು ಸೀದಾ ಸದಾಶಿವನಗರದವರ ಮನೆಗೆ ಹೊರಟೋಗ್ಬಿಡ್ತಿದ್ದೆ. ಹೋಗಿ ಹೇಳ್ತಿದ್ದೆ, ಪುನೀತ್ ಅಪ್ಪು ನೋಡಪ್ಪು, ಇಂಥ ಒಂದು ಸಿನಿಮಾ, ಇದನ್ನು ರಿಷಬ್ ಶೆಟ್ಟಿ ಅಂತ ಡೈರೆಕ್ಟ್ ಮಾಡಿದ್ದಾರೆ, ಸೊ ಅವರಿಗೆ ಸಿಗಬೇಕಾದ ಗೌರವ ಸಿಗಬೇಕು, ನೀವು ಮುಂದೆ ನಿಂತರೆ ಇದು ಆಗುತ್ತೆ, ಇಡೀ ಇಂಡಸ್ಟ್ರಿಯನ್ನು ಸೇರಿಸ್ಕೊಂಡು ಒಂದು ಗೌರವವನ್ನು ಅವ್ರಿಗೆ ಕೊಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೆ. ನನ್ನ ರಿಕ್ವೆಸ್ಟನ್ನು ಪುನೀತ್ ಯಾವ ಕಾರಣಕ್ಕೂ ದೂರ ಮಾಡ್ತಾಯಿರಲಿಲ್ಲ, ತೆಗೆದಾಗ್ತಾಯಿರಲಿಲ್ಲ, ಅವನು ಬಂದೇ ಬರ್ತಿದ್ದ. ಇಂಥ ಒಂದು ಗೌರವ ನಿಮಗೆ ಸಿಗಲೇಬೇಕಾಗಿತ್ತು, ಆದರೆ ಪುನೀತ್ ಇಲ್ಲ ಎಂಬ ಕೊರಗು ಮಾತ್ರ ಈಗ ಉಳಿದಿದೆ. ಆದರೆ ಏನಂತೆ, ನಿಮ್ಮ ಸಿನಿಮಾ ಕಾಂತಾರ ಎಲ್ಲೋ ದೂರದಲ್ಲೆಲ್ಲೋ ನಿಂತುಕೊಂಡು ಪುನೀತ್ ನೋಡ್ತಾನೆ ಇರ್ಬೋದು, ಇದರ ಯಶಸ್ಸನ್ನು ತುಂಬ ಖುಷಿಯಲ್ಲಿ ಅನುಭವಿಸ್ತಾ ಇರ್ಬೋದು. ನನಗೆ ಈಗ ನಿಮ್ಮ ಹತ್ರ ಕೇಳಲಿಕ್ಕಿರೋ ಒಂದು ಪ್ರಶ್ನೆ ಏನೆಂದರೆ, ರಿಷಬ್, ಇಷ್ಟು ದೊಡ್ಡ ಯಶಸ್ಸನ್ನು, ಇಷ್ಟು ದೊಡ್ಡ ಖುಷಿಯನ್ನು ನೀವು ಹೇಗೆ ಸಹಿಸ್ಕೊಂಡಿದ್ದೀರಿ? ದಯವಿಟ್ಟು ನನ್ನ ಈ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು ಪ್ಲೀಸ್. ಥ್ಯಾಂಕ್ ಯು ಸೋ ಮಚ್ ಅಣ್ಣ, ಆರೋಗ್ಯದ ಮೇಲೆ ಗಮನ ಇರಲಿ, ಬೇಗ ಹುಷಾರಾಗಿ. ಹೇಗೆ ಸಹಿಸ್ಕೊಂಡಿದ್ದೀನಿ ಅಂದರೆ, ಮೌನಕ್ಕೆ ಶರಣಾಗಿದ್ದೀನಿ ಅಷ್ಟೆ. ಆದಷ್ಟು ಯಾವತ್ತು ಯಶಸ್ಸು ಮತ್ತು ಸೋಲು ಅದು ಪರ್ಮನೆಂಟ್ ಅಲ್ಲ ಅನ್ನುವಂಥದ್ದು ನನ್ನ ನಂಬಿಕೆ. ಹಾಗಾಗಿ ಈ ಯಶಸ್ಸಿಗೆ ಇನ್ನಿಷ್ಟು ಋಣ ಜಾಸ್ತಿ ಆಗಿದೆ ಜನರದ್ದು, ಸಿನಿಮಾ ಪ್ರೇಕ್ಷಕರದ್ದು. ಇನ್ನೂ ಹೆಚ್ಚು ಏನು ಮಾಡೋಕ್ಕೆ ಸಾಧ್ಯ ಇದೆ ನನ್ನ ಕೈಯಿಂದ ಅನ್ನೋದನ್ನು ಅಷ್ಟೇ ಯೋಚನೆ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ದಿನ ಸುಮ್ಮನೆ ಆಗೋಣ ಅಂತ ಇದ್ದೀನಿ.